स्वदेशी मीडिया वीक्षकरल्ली वंदने माड्ता ना ओद ओंदु एपिसोड कोट्टिद्वि ओब्ब व्यक्तिगे ओडाडक आगोदिल्ल कालगळल्लि सुस्तु ओडाडक आगतिल्ल बिद्दोगंत अनुभव आगता इत्तु ತುಂಬಾ ಸಮಸ್ಯೆನಲ್ಲಿ ಇರ್ತಕ್ಕಂಥ ವ್ಯಕ್ತಿನ ಒಬ್ಬರನ್ನ ಪೂಜೆನಲ್ಲಿ ನಾವು ಪೂಜೆ ವಿಧಾನದಲ್ಲಿ ಪರಿಹಾರ ಕೊಡಬೇಕು ಅಂತಂದೇಳಿ ಆವತ್ತಿನ ದಿನದಲ್ಲಿ ನಾನು ತುಂಬ ಸಮಸ್ಯೆನಲ್ಲಿರ್ತಕ್ಕಂಥ ಕಠಿಣವಾದಂಥ ಸಮಸ್ಯೆನ ಪರಿಹಾರ ಮಾಡಬೇಕು ಅಂತ ಅಮ್ಮನ ಒಂದು ಅಪ್ಪಣೆ ತಗೊಂಡು ನಿರ್ಜನ ಪ್ರದೇಶದಲ್ಲಿ ಒಂದು ಪೂಜೆ ಇಟ್ಟಿದ್ವಲ್ವ ಆ ಪೂಜೆ ಫಲ ಆ ವ್ಯಕ್ತಿಗೆ ಸಂಪೂರ್ಣ ವಾಸಿ ಆಗಬೇಕು ಅಂತ ಔಷಧಿ ಬಳಕೆ ಮಾಡ್ದೇನೆ ಪೂಜೆನಲ್ಲಿ ಬರೀ ಪೂಜೆ ವಿಧಾನದಲ್ಲೇ ಭೂತವೈದ್ಯದ ಸಹಾಯದಿಂದ ನಮ್ಮ ಚೌಡೇಶ್ವರಿ ಶಕ್ತಿ ಸಹಾಯದಿಂದ ಅದನ್ನು ಸಂಪೂರ್ಣ ವಾಸಿ ಮಾಡಬೇಕು ಅಂತಂದು ನನ್ನ ಆಸೆ ಇತ್ತು. ಅದಕ್ಕೆ ದೇವ್ರ ಸಹಾಯ, ನಮ್ಮ ಸ್ವದೇಶಿ ವೀಕ್ಷಕರ ಒಂದು ಆಶೀರ್ವಾದ ಬೇಕು ಅಂತ ಕೇಳಿದ್ದೆ ನಾನು. ಇವತ್ತು ಆಶೀರ್ವಾದ ಮಾಡಿದ್ದೀರಂತ ಭಾವಿಸ್ತಾ ಇದ್ದೀನಿ, ಅದು ಸತ್ಯ ಅಂತ ಗೊತ್ತಾಗ್ತಾ ಇದೆ. ಯಾಕೆ ಇಲ್ಲಿ ನಾವು ಕೈ ಹಾಕಿದಂಥ ಕೆಲಸ ವಾಸಿ ಆಗಿದೆ, ಹುಡುಗನಿಗಿದ್ದಂಥ ಸಮಸ್ಯೆಗಳು ಏನೇನಿತ್ತು ಅಂತ ನಾನು ಹುಡುಗನ ಮೂಲಕನೇ ಈಗ ನಿಮಗೆ ತಿಳಿಸ್ಕೊಡೋ ಪ್ರಯತ್ನ ಮಾಡ್ತೀನಿ. ಮತ್ತು ಮೊದಲಿಗೂ ಇವಕ್ಕೂ ಹೆಂಗಿದ್ದಾನೆ ಅನ್ನೋದು ನೀವು ನಿಮ್ಮ ಕಣ್ಣಾರೆ ನೋಡಿ ಅನುಭವವನ್ನು ಪಡಲಿ ಅಂತ ನಾನು ಫಸ್ಟ್ ಎಪಿಸೋಡಲ್ಲಿ ಕರೆಕ್ಟಾಗಿ ಒರಿಜಿನಲ್ಲಾಗಿ ನಾನು ಗ್ಯಾರಂಟಿ ಕೊಟ್ಟು ವಾಸಿ ಮಾಡ್ತೀನಿ ಅಂತಂದು ಯಾವ ಧೈರ್ಯದಲ್ಲಿ ನಾನು ಹೇಳೋಕ್ಕಾಗಲಿಲ್ಲ. ಇವತ್ತು ಬಂದಿದೆ ಧೈರ್ಯ, ಅವತ್ತೂ ಗ್ಯಾರಂಟಿ ಕೊಟ್ಟಿಲ್ಲ, ವಾಸಿ ಆದಮೇಲೆ ನಾನು ತಿಳಿಸ್ತೀನಿ ನಿಮಗೆ ಅಂತ ಹೇಳಿದ್ದೀನಿ. ಅದೇ ಪ್ರಕಾರವಾಗಿ ಮಾತಿನ ಪ್ರಕಾರವಾಗಿ ಮಾತು ಉಳಿಸ್ಕೊಂಡು ಅಮ್ಮನ ಒಂದು ದಯೆಯಿಂದ ನಿಮ್ಮ ಒಂದು ಆಶೀರ್ವಾದದಿಂದ ನಿಮ್ಮ ಆಶೀರ್ವಾದ ಸಿಕ್ಕಿದೆ, ಸಕ್ಸಸ್ ಆಗಿದೆ ಅಂತ ಹೇಳೋದಕ್ಕೆ ನಾನು ಸ್ವದೇಶ್ ಮೀಡಿಯಾ ಮುಖಾಂತರ ಸ್ವದೇಶ್ ಮೀಡಿಯಾ ಅಣ್ಣನಿಗೆ ಅರವಿಂದ್ ಅಣ್ಣನವ್ರಿಗೂ ನಾನು ವಂದಿಸ್ತಾ ಅವ್ರ ಕಡೆಯಿಂದ 10 ಜನಕ್ಕೆ ಸಹಾಯ ಆಗ್ತಾ ಇದೆ, ಅವರ ಸೇವೆ ಇನ್ನೊಂದು ಮುಂದುವರಿತಾ ಇರಲಿ, ಅವ್ರನ್ನೂ ನೀವು ಬೆಂಬಲಿಸಬೇಕು, ಅವ್ರಿಗೂ ಸಾಥ್ ಕೊಡಬೇಕು ಅಂಥೇಳಿ ಈ ಆಶೀರ್ವಾದ ನಡೀತಿರಬೇಕು ಮುಂದೇನೂ ಅಂತಂದೇಳಿ. ಮಹಾ ದೊಡ್ಡ ವಿಷಯ ಇದು, ನಾನೊಬ್ಬ ಸಾಧನೆ ಮಾಡೋದು ಅಂತ ಅಲ್ಲ, ಜನಗಳ ಸಹಾಯ ಆಶೀರ್ವಾದ ದೊಡ್ಡದು ಇಲ್ಲಿ ಅಂತ ನಾನು ಭಾವಿಸ್ತೀನಿ. ಅದೇ ಪ್ರಕಾರ ಈಗ ಬಂದಿದ್ದಾರೆ ಮಾತಿನ ಪ್ರಕಾರವಾಗಿ, ಇವ್ರ ಹೆಸರು ಸಂಪತ್ ಕುಮಾರ್. ಏನಪ್ಪ ನಿನ್ನ ಹೆಸರು? ಸಂಪತ್ ಕುಮಾರ್ ಅಂತ ನನ್ನ ಹೆಸರು. ಯಾವ ಊರು? ಸಿಟಿ ಒಲ್ಲಳ್ಳಿ. ನಮ್ಮದು ತಾಲೂಕು ಯಾವುದು? ಹೊಸಕೋಟೆ ತಾಲೂಕು. ಏನೇನು ಸಮಸ್ಯೆ ಇತ್ತು ಹೇಳಪ್ಪ. ನಮ್ಗೆ ನೋಡ ಮುಂದೆ ಈ ಕಾಲುಗಳು ಕೈ ನೋವು, ನಿತ್ಕೊಳಕತ್ತಾ ಇರಲ್ಲ, ಹೇಳಕತ್ತಾ ಇರಲ್ಲ. ಆಮೇಲೆ ಇವ್ರ ಹತ್ರ ಬಂದು ಕೇಳೋದನ್ನು ಈಗ ಮೊದಲು ನೀನು ವಾಕ್ ಮಾಡ್ತಾ ಇದ್ದಿದ್ದಕ್ಕೂ ಸಮಸ್ಯೆ ಬಂದಾದ್ಮೇಲೆ ವಾಕ್ ಮಾಡ್ತಾ ಇದ್ದಿದ್ದಕ್ಕೂ ಎಷ್ಟು ದೂರ ನಡೆಯೋಕ್ಕಾಗ್ತಾ ಇತ್ತು, ಏನಾಗ್ತಿತ್ತು? ಮೊದಲು ಒಂದು 1/2 ಕಿಲೋಮೀಟ್ರ್ ಕೂಡ ನಡೆಯೋಕ್ಕಾಗ್ತಾ ಇರಲ್ಲ, ಇವಾಗ ಒಂದು 2 ಕಿಲೋಮೀಟ್ರು 3 ಕಿಲೋಮೀಟ್ರ್ ಗಂಟ ನಡ್ಕೊಂಡೇ ಓದ್ತೀನಿ. ನಾನು ಎಲೆಕ್ಟ್ರಿಷಿಯನ್ನು, ಪ್ಲಿಮ್ಮಿಂಗು ಎರಡೂ ಮಾಡ್ತಾಯಿದ್ರೆ, ಇವಾಗ ಕಂಬಕ್ಕೂ ಎಕ್ತೀರಿ, ಮನೆ ಮೇಲಿಂದ ಎಕ್ಕಿ ಕ್ಲಂಪ್ ಎಲ್ಲ ಹೊಡ್ಕೊಂಡ್ಬರ್ತೀರಿ. ಮೊದಲು ಕಂಬಕ್ಕೂ ಆಗ್ತಾ ಇರಲ್ಲ, ಅಗ್ದ ಇಳೆ ಕೂಡ ಆಗ್ತಾ ಇರಲ್ಲ. ಆಮೇಲೆ ಇವ್ರ ಹತ್ರ ಬಂದು ಕೇಳೋದನ್ನು ಈ ಥರ ಇದು ಮಾಡ್ಬೇಕು ನಾವು, ನೀನು ಬಪ್ಪ ನಾನು ಏನೋ ಇದು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವರು ಸ್ವಾಮಿಗಳವ್ರು ಹೇಳಿದ್ರು ನಮ್ಗೆ. ಆಮೇಲೆ ಸರಿ ಆಯ್ತು ಅಂತ ಹೇಳ್ಬಿಟ್ಟು ಅವ್ರ ಹತ್ರ ಬಂದು ನಾವು ಕೇಳಿವಿ ಅಂದರೆ ಈ ಥರ ಆಗ್ತಾ ಇದೆ, ನಮ್ಮದು ಕಾಲು ನೋವು ಕೈ ನೋವು ಅನ್ನೋದನ್ನು ಸರಿ ಆಯ್ತು ಅಂತ ಹೇಳ್ಬಿಟ್ಟು ಮೊನ್ನೆ ಒಂದು ಪೂಜೆ ಹಾಕಿದ್ರು. ಆಮೇಲೆ ಅದು ಹಾಕಿದ್ಮೇಲೆ ಸ್ವಲ್ಪ ನಮ್ಗೆ ಎಲ್ಲನೂ ಚೆಂದಾಗಿತ್ತು, ಕೈ ನೋವು ಕಾಲು ನೋವು ಏನು ತೊಂದರೆ ಇಲ್ಲ. ಕಂಬ ಹತ್ತಿ ಕಂಬನ ಹತ್ತಿರಿ ನೀವು ಕಂಬ ಹತ್ತಿ ಇಳಿ ಕಂಬ ಹತ್ತಿರಿ ಇಳಿತೀರಿ, ಸುಸ್ತು ಏನು ಅಂತ ಅನ್ಸಲ್ಲ, ಏನು ಅನ್ಸಲ್ಲ. ಮೊದಲು ಕಂಬ ಹತ್ತಿದ್ರೆ ನೋವು, ನರಗಳ ನೋವು ಇವೆಲ್ಲ ಏನು ನಿತ್ಕೊಳಕ್ಕಿರಾಗ ಆತಾರಲ್ಲ, ನಿಂತ್ಕೊಳಕ್ಕಾಗ್ತಾ ಇರಲಿಲ್ಲ, ಆತಾನೆ ಇರಲ್ಲ, ನಿಂತ್ಕೊಳ್ಳಕ್ಕಾಗದೇ ಇದ್ದಂಥ ಸಮಸ್ಯೆ. ಈಗ ಕಂಬ ಹತ್ತಕ್ಕೂ ಆಗ್ತಾ ಇರಲಿಲ್ಲ, ಮಾಡ್ತಾ ಇದ್ದದ್ದು ಹೊಟ್ಟೆಪಾಡು ಜೀವನ, ಕಂಬ ಹತ್ತಬೇಕು, ವೈರಿಂಗ್ ಕೆಲಸ ಮಾಡಬೇಕು, ಇದೆಲ್ಲ ಕಷ್ಟ ಜೀವನ ಇತ್ತು. ಮೊದಲು ಕಂಬ ಹತ್ತಷ್ಟು ಪರಿಸ್ಥಿತಿ ಇಲ್ಲ, ಮೊದಲು ಆರೋಗ್ಯವಾಗಿದ್ದು ಮಧ್ಯದಲ್ಲಿ ಅನಾರೋಗ್ಯ ಸಂಭವ ಆದಮೇಲೆ ಕಂಬ ಹತ್ತಕ್ಕೋಗಲ್ಲ, ವಾಕ್ ಮಾಡೋಕ್ಕಾಗಲ್ಲ, ನಡಿಯೋಕ್ಕಾಗಲ್ಲ, ನಿಲ್ಲಕ್ಕಾಗಲ್ಲ, ಅಷ್ಟು ಸಮಸ್ಯೆನಲ್ಲಿ ಇದ್ದಂಥದ್ದು. ಈಗ ಹೆಂಗಿದೆಯಾ, ಎಷ್ಟು ರಿಸಲ್ಟ್? 100 ರಿಸಲ್ಟ? 50% 60% 100 ರಿಸಲ್ಟ್ ಇದೆ ಎಲ್ಲ. ಇದು ನಮ್ಗೆ ಏನು ತೊಂದರೆ ಇಲ್ಲ, ಇವಾಗ ಆರಾಮಾಗಿದ್ದೀರಿ ನಾವು, ಮನೆಯಲ್ಲಿ ಕೆಲಸ ತೋಟ ಕೆಲಸ ಓದ್ತೀರಿ, ವೈರಿಂಗ್ ಕೆಲಸ ಮಾಡ್ತಾ ಇದ್ರಿ ನಾವು, ನಮ್ಗೇನು ತೊಂದರೆ ಇಲ್ಲ ಸ್ವಾಮಿ. ಕಷ್ಟ ಕೆಲಸ, ದುಡಿಮೆ ಕೆಲಸ, ದುಡಿಮೆ ಕೆಲಸ ಮಾಡ್ತಾನೆ ಇದ್ದೀರಿ, ಏನು ತೊಂದರೆ ಇಲ್ಲ, ಏನು ತೊಂದರೆ ಇಲ್ಲ. ಈಗ ನಮ್ಮ ಸ್ವದೇಶ್ ಮೀಡಿಯಾ ಬಂಧುಗಳಿಗೆ, ಸ್ವದೇಶ್ ವೀಕ್ಷಕ ಬಂಧುಗಳಿಗೆ ನಾನೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಯಾವುದೇ ಒಂದು ಕೆಲಸ ಆಗೋಕ್ಕಿಂತ ಮುಂಚೆ ಸುಳ್ಳು ಆಶ್ವಾಸನೆ ಕೊಡೋದು ನನಗಿಷ್ಟ ಇಲ್ಲ.
ಅವತ್ತು ಅದನ್ನೇ ಹೇಳಿದ್ದೀನಿ, ಇವತ್ತು ಅದನ್ನೇ ಹೇಳ್ತಾ ಇದ್ದೀನಿ. ಆಗೋದಾದರೆ ಮಾಡ್ತೀನಿ, ಆಗದೇ ಇರೋದಾದರೆ ಕೈ ಬಿಡ್ತೀನಿ ಮುಂಚೆನೆ. ಸುಮ್ಮನೆ ಮೈ ಮೇಲೆ ಹೇಳ್ಕೊಳ್ಳೋದು, ಅವ್ರ ಟೈಮ್ ವೇಸ್ಟ್ ಮಾಡೋದು, ನನ್ನ ಟೈಮ್ ವೇಸ್ಟ್ ಮಾಡ್ಕೊಳ್ಳೋದು ನಾನು ರೆಡಿ ಇಲ್ಲ. ನನಗೆ ಮೊದಲಿಂದನೂ ನನ್ನ ಜೀವನಾಧಾರ ಅನ್ನೋದು ವ್ಯವಸಾಯ ಇದೆ. ನನಗೆ ಅರ್ಧ ಗಂಟೆ ಟೈಮ್ ಸಿಕ್ಕಿದ್ರೆ ವ್ಯವಸಾಯ ಮಾಡ್ಕೊಂಡು ಜೀವನ ಮಾಡೋನು. ಈ ವೃತ್ತಿ ಇದು ಜೀವನದ ವೃತ್ತಿ ಅಲ್ಲ, ಪಾರಂಪರಿಕ ವೃತ್ತಿ. ಇದನ್ನೇ ನಾನು ಮೈಗೆ ಒಡ್ಡಿಕೊಂಡಿಲ್ಲ. ನನ್ನ ವ್ಯವಸಾಯದ ಮಧ್ಯದಲ್ಲಿ ಇಂಥದ್ದು ಯಾವುದಾದ್ರೂ ಸಮಸ್ಯೆಗಳು ಬಂದಾಗ ಬೆರಳೆಣಿಕೆಯಷ್ಟು ಜನನ ಮಾತ್ರ ಕರೀತಿದ್ದೀನಿ. ನಾನು ಹೆಚ್ಚಾಗಿ ನಾನು ಜಾತ್ರೆ ಮಾಡ್ಕೊಳ್ಳೋದು, ಬಿಸ್ನೆಸ್ ಮಾಡ್ಕೊಳ್ಳೋದು ಇಲ್ಲ. ವ್ಯವಸಾಯ ನನಗೆ ಕುಲ್ಕಸ್ಬು, ಜೀವನದ ಆಧಾರ. ಹಾಗಾಗಿ ಯಾವುದೇ ಮನುಷ್ಯಂದು ಸಮಯ ಅನ್ನೋದು ವೃಧಾ ಮಾಡಲ್ಲ, ದುಡ್ಡು ಅನ್ನೋದು ವೃಧಾ ಮಾಡೋದಿಲ್ಲ. ನನ್ನ ಕೆಲಸ ಎಷ್ಟಿದೆಯೋ ನಿಷ್ಠೆಯಿಂದ ಮಾಡ್ತೀನಿ. ಇವತ್ತು ಆ ವ್ಯಕ್ತಿಗೆ ಯಾವುದೇ ಒಂದು ತಿನ್ನೋದಕ್ಕೆ ನಾನು ಔಷಧಿ ಕೊಟ್ಟಿಲ್ಲ. ನರಗಳ ನೋವಾಗಿರ್ಬೋದು, ಮೂಳೆ ನೋವಾಗಿರ್ಬೋದು, ಮಾಂಸಖಂಡಗಳ ನೋವಾಗಿರ್ಬೋದು, ಸುಸ್ತಾಗಿರ್ಬೋದು, ಯಾವುದೇ ಒಂದು ಸಮಸ್ಯೆ ಆಗಿರ್ಬೋದು, ಕಂಬ ಹತ್ತಿ ಇಳಿಯಷ್ಟು ಚೈತನ್ಯ ತಪ್ಪಿತ್ತು, ವಾಕ್ ಮಾಡೋಷ್ಟು ಚೈತನ್ಯ ತಪ್ಪಿತ್ತು, ತುಂಬ ಸಮಸ್ಯೆನಲ್ಲಿದ್ದಂಥದ್ದು. ಇವತ್ತು ನಾರ್ಮಲ್ ಆಗಿದೆ, ನೂರಕ್ಕೆ ನೂರು ನನಗೆ ವಾಸಿ ಆಗಿದೆ ಅಂತ ಕೇಳ್ತಿದ್ದಾನೆ. ಈಗ ನಾನು 50% 60% 70% ಕೇಳ್ತಿದ್ದೀನಿ. ಎದುರುಗಡೆ ಹೇಳಿ ಏನಿದ್ರಿ ಅದು ಅಂತ ನಾನು ಕೇಳ್ತಿದ್ದೀನಿ. ಇಲ್ಲ ಇಲ್ಲ, ನೂರಕ್ಕೆ ನೂರೂ ಪರವಾಗಿಲ್ಲ, ಆರಾಮಾಗಿದ್ದೀರಿ. ನಾವು ಏನು ಇವಾಗ ನಿತ್ಕೊಂಡ್ ಮೊದಲು ನಿತ್ಕೊಳಕ್ಕೆ ಆತ ಇರಲ್ಲ, ಸುಸ್ತಾ ಬಿಡತ್ತು, ಕೈಗಳು ಅವಾಸ್ ಕವೇ ಬಿದ್ದೋಗವು, ಕೈ ಕಾಲು ನಿತ್ಕೊಳಕ್ಕೆ ಆತ ಇರಲ್ಲ. ಇವಾಗ ಏನು ಆರಾಮಾಗಿದೆ, ಏನು ತೊಂದರೆ ಇಲ್ಲ. ಇವಾಗ ನಾವು ಮೊದಲು ಪೂಜೆ ಮಾಡಿದಂಥ ವಿಧಾನಕ್ಕೆ ಮುಂಚೆ ಸಮಸ್ಯೆ ಏನಿತ್ತು ಅಂತ ನಾನು ಹುಡುಗನಲ್ಲಿ ಕೇಳಿಕೊಂಡಾಗ, ಸಮಸ್ಯೆಗಿಂತ ಮುಂಚೆ 2 ಕಿಲೋಮೀಟ್ರ್ 3 ಕಿಲೋಮೀಟ್ರ್ ವಾಕ್ ಮಾಡಿ ಬರ್ತಾ ಇದ್ದೆ ಅಣ್ಣ. ಈಗ ನನಗೆ ಒಂದು ಸ್ವಲ್ಪ ದೂರ ನಡೆದ್ರೂ ತ್ರಾಸಾಗ್ತದೆ. ನನ್ನ ಶರೀರದ ತೂಕವನ್ನು ನಾನು ಹೊತ್ಕೊಂಡು ತಿರ್ಗೋದಕ್ಕೆ ಆಗ್ತಾ ಇಲ್ಲ. ಕಾಲು ಇಟ್ಟರೆ ನಾನು ಭೂಮಿ ಮೇಲೆ ಕಾಲು ಇಡ್ತಿದ್ದೀನ ಅನ್ನೋಂಥದ್ದು ಕೂಡ ನನಗೆ ಒಂದು ಇದು. ತಡವಡಿಸ್ಕೊಂಡು ನಡೀತಕ್ಕಂಥ ನರದವ್ರ ಬಲ್ಯ ಥರದಲ್ಲಿ ತೊಡೆಯಿಂದ ಕೆಳಗಡೆಗೆ ಚೈತನ್ಯ ತಪ್ಪಿ ಬಿದ್ದೋಗುವಂಥ ಅನುಭವ ಆಗ್ತಾಯಿದ್ದು. ಸಂಪೂರ್ಣವಾಗಿ ನನ್ನ ಶರೀರದ ತೂಕವನ್ನು ನನ್ನ ಕಾಲುಗಳು ಹೊರ್ತಾ ಇಲ್ಲ ಅಂತ ಅನುಭವ ಆಗ್ತಾ ಇತ್ತು ಅಂತ ಹೇಳ್ತಿದ್ದ. ಸರಿಯಾಗಿ ನಿದ್ದೆ ಬರ್ತಾ ಇರಲಿಲ್ಲ, ಕೆಟ್ಟ ಕೆಟ್ಟ ಕನಸು ಬೀಳ್ತಾ ಇತ್ತು, ಊಟದ ಮೇಲೆ ಗಮನ ಇಲ್ಲ. ಬಲವಂತವಾಗಿ ಮನೆಯವರು ಮನೆಯಲ್ಲಿ ಬಲವಂತ ಮಾಡಿ ತಿನ್ನಿಸಿದ್ರು, ತಿನ್ನು ತಿನ್ನು ಅಂತೇಳಿ ಎಬ್ಬಿ ಕುಣಿಸಿ ತಟ್ಟೆಯಲ್ಲಿ ಹಾಕ್ಕೊಂಡ್ರು. ಬಲವಂತಕ್ಕೆ ಊಟ ಮಾಡಿದರೆ ಅದು ಹೆಂಗೆ ತಿಂದಿದ್ದು ಹಂಗೆ ಇರ್ತಾ ಇತ್ತು, ನಂಜು ಉಳ್ಕೊಂಡು ಎಲ್ಲ ಥರ ಸಮಸ್ಯೆ. ನಿದ್ದೆ ಬರ್ತಿಲ್ಲ, ಸುಸ್ತು, ಮಾನಸಿಕವಾಗಿ ತುಂಬ ಆಲೋಚನೆಗಳು ಬರೋದು, ಕೆಟ್ಟ ಕೆಟ್ಟ ಕನಸು ಬಂದು ಮಂಚದ ಮೇಲಿಂದ ಉರುಳ್ಕೊಂಡು ಬಂದು 4-5 ಸಾರಿ ಬಿದ್ದಿದ್ದೀನಿ ಅಂತಂದು ಕೂಡ ಹುಡುಗ ಹೇಳಿದ್ದ. ಪ್ರಜ್ಞೆನೇ ಇಲ್ಲ, ಎದ್ದು ಆಚೆ ಹೋದ್ರೂ ಹೊರಗಡೆ ಬಂದರೂ ನೆನಪಾಗ್ತಿರ್ಲಿಲ್ಲ. 2-3 ಸಾರಿ ನಮ್ಮ ಮನೆಯವರು ಎಲ್ಲಿದ್ದೀಯ, ಯಾಕೆ ಇಲ್ಲಿದ್ದೀಯಾ, ಮಲಗಿದ್ದವ್ರು ಯಾಕೆ ಈಚೆ ಬಂದಿದ್ಯಾ, ಅದು ನನಗೆ ನೆನಪೇ ಇರ್ತಿರ್ಲಿಲ್ಲ. ಎದ್ದು ಆಚೆ ಬರ್ತಿದ್ದು ನಮ್ಗೆ ನೆನಪಿರಲಿಲ್ಲ. ಮನೆಯವ್ರು ನೋಡ್ಕೊಂಡು ಬಂದು ಕೇಳಿದ್ರೆ ಆವಾಗ ನನಗೆ ಯಾಕೆ ಇಲ್ಲಿ ಬನ್ನಿ, ಏನು ಮಾಡ್ತಿದ್ದೀನಿ ನಾನು, ನನಗೇನು ನೆನಪಿಲ್ವಲ್ಲ ಅನ್ನೋ ರೀತಿಯಲ್ಲಿ ಇತ್ತು ಹುಡುಗನ ಸಮಸ್ಯೆ. ಇಷ್ಟೆಲ್ಲ ಹೇಳ್ಕೊಂಡಿದ್ದ ನನ್ನ ಹತ್ರ. ಇದಕ್ಕೆ ಏನು ಸೂಕ್ತ ಪರಿಹಾರ ಕೊಡಬೇಕು ಅಂತೇಳಿ ನಾನು ಆಲೋಚನೆ ಮಾಡಿ ಅಮ್ಮನ ಒಂದು ಸಂಕಲ್ಪ ಮಾಡಿ ಇದಕ್ಕೆ ಇದೇ ಥರದಲ್ಲಿ ನಾನು ಮಾಡಿದ್ರೆ ಅನುಕೂಲ ಆಗುತ್ತೆ ಅಂತ ನನ್ನ ವಿದ್ಯಾಬಲ, ನನ್ನ ಬುದ್ಧಿಬಲ, ನಾನು ಯಂತ್ರ ಮಂತ್ರ ತಂತ್ರ ಭೂತ ವೈದ್ಯವನ್ನು ಸಹಾಯಕ್ಕೆ ತಗೊಂಡು ಔಷಧಿ ಭಾಗವನ್ನು ನಾನು ಬಳಸಲಿಲ್ಲ. ಅಲ್ಲಿ ತಿನ್ನೋದಕ್ಕೆ ಯಾವುದು ಔಷಧಿ ಕೊಡಲಿಲ್ಲ. ಒಂದೇ ಟೈಮು ವಿಡಿಯೋನಲ್ಲಿ ನಾನು ತೋರಿಸ್ಕೊಟ್ಟಿದ್ದೀನಿ, ಒಂದು ಹಚ್ಚೋ ಮೂಲಕ, ನಾನು ಕಾಲುಗಳಿಗೆ ಹಚ್ಚೋ ಮೂಲಕ ಒಂದು ಸಾರಿ ಔಷಧಿ ಪೂಜೆ ಮೇಲೆ ಹಚ್ಚಿದ್ದೀನಿ ಅಷ್ಟು ಬಿಟ್ಟರೆ ಇನ್ನು ಯಾವುದೇ ತಿನ್ನೋದಕ್ಕೆ ಯಾವುದೇ ಔಷಧಿ ಕೊಟ್ಟಿಲ್ಲ. ಹುಡುಗನಿಗೆ ಸಮಸ್ಯೆ ಇದ್ದಿದ್ದು ಊರಲ್ಲಿ ಎಲ್ರಿಗೂ ಗೊತ್ತಿದೆ, ನನಗೊಬ್ಬನಿಗೆ ಅವರೊಬ್ರಿಗೆ ಅಂತಲ್ಲ, ಆ ಗ್ರಾಮದಲ್ಲಿ ಸುಮಾರು ಜನ ಇವರು ಅಕ್ಕಪಕ್ಕ ಮನೆಗಳವರು ಪ್ರತಿಯೊಬ್ಬರಿಗೂ ಗೊತ್ತಿದೆ. ತುಂಬ ತೊಂದರೆಯಲ್ಲಿದ್ದಂಥ ವ್ಯಕ್ತಿನ ಇವತ್ತು ಈಚೆ ತಂದಿದ್ದೀವಿ ಅಂತ ನಮ್ಮ ಖುಷಿ. ತೊಂದರೆ ಪೂರ್ತಿ ಸಂಪೂರ್ಣವಾಗಿ ವಾಸಿ ಆಗಿದೆ. ಆ ಪೂಜಾ ವಿಧಾನ ಇಂಥದ್ದಂಥದ್ದು ನಾವು ಹೇಳೋದಲ್ಲ, ಯಾವ ಸಮಸ್ಯೆಗೆ ನಾವು ಯಾವ ರೀತಿ ಪೂಜೆ ಮಾಡಿದ್ರೆ ಅದು ಸಕ್ಸಸ್ ಆಗುತ್ತೆ ಅನ್ನೋ ಅನುಭವದ ಮೇಲೆ ನಾವು ಪೂಜೆ ಇಡ್ತೀವಿ. ಈಗ ಹೋದ ವಿಡಿಯೋನಲ್ಲಿ ನೀವು ನೋಡಿರ್ಬೇಕು, ಗಮನಿಸಬೇಕು, ಆ ಹುಡುಗ ಸರಿಯಾಗಿ ನಿಂತ್ಕೊಳ್ಳೋಕ್ಕಾಗದೆ ಒಂದು ಕೋಲ್ ಸಪೋರ್ಟ್ ಕೇಳಿದ್ರು, ಒಂದು ಊರುಗೋಲು ಒಂದು ಸಪೋರ್ಟ್ ಕೇಳಿದ್ರು, ನಿಂತ್ಕೊಳ್ಳೋಕ್ಕಾಗ್ತಾ ಇಲ್ಲ ನನ್ನ ಕೈಯಲ್ಲಿ ಅಂತ ಅವರು ಅಂದಾಗ ಊರುಗೋಲು ಒಂದು ಕೊಟ್ವಿ. ಊರುಗೋಲು ಒಂದು ಕೊಟ್ಟು ಆ ಊರುಗೋಲು ಸಹಾಯದ ಮೇಲೆ
ಕಾಲು ಅಡಿಯಾಗಿ ಒಂದು ಎರಡು ಮೊಟ್ಟೆಗಳಿಟ್ಟಿದ್ವಿ, ಕೋಳಿ ಮೊಟ್ಟೆಗಳು. ಆ ಶರೀರದಲ್ಲಿರ್ತಕ್ಕಂಥ ದೋಷವನ್ನು ಮೊಟ್ಟೆಗಳಲ್ಲಿ ಇಳಿಸೋಂಥ ವಿಧಾನ ಅದು ನಮ್ಮ ಅನುಭವ. ಆ ಥರ ಮಾಡಿದರೆ ಸಕ್ಸಸ್ ಆಗುತ್ತೆ ಅನ್ನೋದು ಒಂದು ವಿಧಾನ ಇದೆ, ಅದನ್ನು ಮಾಡಿದ್ದೀವಿ, ಸಕ್ಸಸ್ ಆಯಿತು. ಇವತ್ತು ಮೊಟ್ಟೆಗಳ ಮೇಲೆ ನಿಲ್ಲಿಸಿ ನಿಂತ್ಕೊಳ್ಳೋದಕ್ಕೆ ಚೈತನ್ಯ ಇಲ್ಲದೇ ಇರೋಂಥ ವ್ಯಕ್ತಿನ ಆದಷ್ಟು ನಿಲ್ಲಿಸಿ ಪ್ರಯತ್ನ ಮಾಡಿ ನಿಂತ್ಕೊಳ್ಳಪ್ಪ ಅಂತಂದೇಳಿ, ಅದು ನಿಲ್ಲಕ್ಕೆ ಆಗ್ತಿರಲಿಲ್ಲ ಆದಷ್ಟುನು, ಕೋಲು ಸಹಾಯದ ಮೇಲೆ ನಿಂತಿದ್ದ ಸ್ವಲ್ಪ ಹೊತ್ತು. ಆ ಪೂಜೆ ಫಲ ಸಿದ್ಧಿ ಆಯಿತು, ಸಕ್ಸಸ್ ಆಯಿತು, 100% ರಿಸಲ್ಟು ಬಂತು. ಇವತ್ತು ನಿಮ್ಮ ಮುಂದೆ ನಾನು ನಿಂತ್ಕೊಂಡು ಧೈರ್ಯವಾಗಿ ಹೇಳೋಷ್ಟು ಶಕ್ತಿ ನಮ್ಮ ಸ್ವದೇಶ್ ಮೀಡಿಯಾ ವೀಕ್ಷಕರು ಆಶೀರ್ವಾದ ಕೇಳಿದ್ದೆ, ಆಶೀರ್ವಾದ ಮಾಡಿದ್ದೀರಾ, ನಿಮ್ಮ ಆಶೀರ್ವಾದನೇ ಇವತ್ತು ಹುಡುಗನ್ನ ರಕ್ಷಣೆ ಮಾಡಿದೆ ಅಂತ ನಾನು ನಂಬುತ್ತೀನಿ. ಇಂಥ ಸಮಸ್ಯೆಗಳು ಯಾವುದೇ ಆಗಲಿ ಒಂದೊಂದು ಔಷಧಿಯಿಂದ ಬಗ್ಗದೇ ಇರೋದು, ಯಂತ್ರ ಮಂತ್ರ ತಂತ್ರ ಭೂಮಿ ಊಟದಾಗಲಿಂದನೂ ಶಿವದೇವನ ಕಾಲದಿಂದಲೂ ಬರ್ತಾ ಇದೆ. ಇದು ಸಪ್ತ ಋಷಿಗಳಲ್ಲಿ ಒಬ್ಬೊಬ್ಬ ಋಷಿನೂ ಒಂದೊಂದು ಮೆಥಡ್ ಬಳಸ್ಕೊಂಡು ತೋರಿಸ್ಕೊಂಡು ಬಂದಿದ್ದಾರೆ. ಚರಕ ಮಹರ್ಷಿಗಳು ಶಸ್ತ್ರಚಿಕಿತ್ಸೆ ಮಾರ್ಗವನ್ನು ತೋರಿಸ್ಕೊಟ್ಟಿದ್ದಾರೆ, ಎಲ್ಲರಿಗೂ ಗೊತ್ತಿರೋ ವಿಚಾರ ಇದು. ಅವರ ಒಂದು ಅನುಸರಣೆ ಈಗ ರೋಗವನ್ನು ಔಷಧಿಗಳಲ್ಲಿ ಗುಣಪಡಿಸೋದಕ್ಕೆ ಸಾಧ್ಯವಾಗ್ತಿಲ್ಲ, ತುರ್ತು ಸಮಯದಲ್ಲಿ ಆಪರೇಷನ್ ಮಾಡ್ತಿದ್ದಾರೆ, ಸಕ್ಸಸ್ ಮಾಡ್ತಿದ್ದಾರೆ, ಸಂತೋಷ. ಎಲ್ಲಿಂದ ಬಂತಿದ್ದು? ಚರಕ ಮಹರ್ಷಿ ಕಡೆಯಿಂದ ಬಂತು ಅಂತ ನಮಗೆ ಗೊತ್ತಿರೋದು. ಚರಕ ಮಹರ್ಷಿ ಯಾರು? ಸಪ್ತ ಋಷಿಗಳಲ್ಲಿ ಒಬ್ಬರು. ವಿದ್ಯೆಗಳಲ್ಲಿ ಸಪ್ತ ಋಷಿಗಳು ತಗೊಂಬಂದಂಥ ವಿದ್ಯೆಗಳನ್ನ, ಬಳಕೆ ಮಾಡಿದಂಥ ವಿದ್ಯೆಗಳನ್ನ, ಹಸ್ತಪ್ರತಿಗಳು, ಒಂದು ಅನುಭವಗಳು, ಪಾರಂಪರಿಕ ಇನ್ನೂ ನಡ್ಕೊಂಬರ್ತಾ ಇದೆ. ಎಷ್ಟೋ ವಿದ್ಯೆಗಳು ಹಾಳಾಗಿದ್ದಾವೆ ಇನ್ನು ನಮ್ಮ ಭಾರತ ದೇಶದಲ್ಲಿ, ಎಷ್ಟೋ ವಿದ್ಯೆಗಳು ಹೋಗ್ಬಿಟ್ಟಿದ್ದಾವೆ, ಒಂದಷ್ಟು ಉಳಿದಿದ್ದಾವೆ. ಅದನ್ನು ಮಾಡಿದ್ರೆ 100% ರಿಸಲ್ಟ್ ಇದೆ ಅಂತಂದು ನಮ್ಮ ಅನುಭವ ಕಾಣ್ತಾ ಇದೆ. ನಾನು ಯಾವುದೇ ತಿನ್ನೋದಕ್ಕೆ ಔಷಧಿ ಕೊಟ್ಟಿಲ್ಲ ಇವರಿಗೆ, ಮಾತ್ರೆ ಇಲ್ಲ, ಮದ್ದು ಇಲ್ಲ, ಚೂರ್ಣ ಇಲ್ಲ, ಎಂಥದ್ದು ಇಲ್ಲ, ಶಕ್ತಿ ಬರೋಂಥದ್ದು ಯಾವುದೂ ನಾನು ಬಳಕೆ ಮಾಡಿಲ್ಲ. ಎದುರುಗಡೆ ಇದ್ದಾರೆ, ಕೇಳ್ಕೊಬೋದು, ಯಾವುದೇ ಔಷಧಿ ನಾನು ಹೊಟ್ಟೆ ಕೊಟ್ಟಿಲ್ಲ ಅವ್ರಿಗೆ. ಪೂಜೆ ವಿಧಾನ ಬಿಟ್ಟರೆ ಇನ್ನೇನು ಮಾಡಿಲ್ಲ ನಾನು. ಅದೇ ಯಂತ್ರ ಮಂತ್ರ ತಂತ್ರ, ಅದರಲ್ಲಿ ಶಕ್ತಿ ಇದೆ ಅಂತ, ಪೂಜೆ ವಿಧಾನದಲ್ಲಿ ಶಕ್ತಿ ಇದೆ ಅಂತ, ಕಾಯಿಲೆಗಳು ವಾಸಿ ಆಗುತ್ತೆ ಅಂತ ನಾನು ಪ್ರಧಾನವಾಗಿ ನಾನು ಕ್ಯಾಚ್ ಮಾಡಿದ್ದು ಅಂದರೆ ಅವರ ಸಬ್ ಕಾನ್ಸಸ್ಸನ್ನು. ಸಬ್ ಕಾನ್ಸಸ್ಸಲ್ಲಿ ಶಕ್ತಿ ಹೆಚ್ಚೋದು ಕುಗ್ಗೋದು ಪ್ರತಿಯೊಂದನ್ನು ಶರೀರದ ರಹಸ್ಯ ಸಬ್ ಕಾನ್ಸಸ್ಸಲ್ಲಿ ಇರುತ್ತೆ. ಸ್ವಿಚ್ಚು, ನಮ್ಮ ಕರೆಂಟ್ ಲೈಟ್ ಬರಬೇಕು ಅಂದರೆ ಸ್ವಿಚ್ ಮೈನ್ ಇರ್ತೈತೆ. ಆ ಮೈನ್ ಸ್ವಿಚ್ ಎಲ್ಲಿದೆ ಅಂತಂದು ನನಗೆ, ತಂತ್ರವಿಧಾನನೂ ಬಳಸ್ತೀನಿ, ಮಂತ್ರವಿಧಾನನೂ ಬಳಸ್ತೀನಿ, ಯಂತ್ರವಿಧಾನನೂ ಬಳಸ್ತೀನಿ ನಾನು. ಭೂತ ವೈದ್ಯಕ್ಕೆ ಬರೋಂಥದ್ದಿದು. ರಾಜವೈದ್ಯ ಅಂದರೆ ಔಷಧಿಗಳಿಗೆ ಬರೋಂಥದ್ದು ಅಲ್ಲ. ಭೂತ ವೈದ್ಯದಲ್ಲಿ ಅರ್ಧ ಕಾಯಿಲೆಗಳು ವಾಸಿ ಆಗುತ್ತೆ, ರಾಜವೈದ್ಯದಲ್ಲಿ ಅರ್ಧ ಕಾಯಿಲೆಗಳು ವಾಸಿ ಆಗುತ್ತೆ ಅಂತ ನಾನು ಹೇಳ್ತಾ ಬರ್ತಾ ಇದ್ದೀನಿ. ಭೂತ ವೈದ್ಯಕ್ಕೆ ಸಂಬಂಧಪಟ್ಟಿದ್ದ ಕಾಯಿಲೆಯನ್ನು ರಾಜವೈದ್ಯದಲ್ಲಿ ಶತ ಪ್ರಯತ್ನ ಮಾಡಿದ್ರು, ಸಂಜೀವಿನಿ ಪರ್ವತದಿಂದ ಸಂಜೀವಿನಿ ತಂದು ಅವ್ರ ಬಾಯಿಗೆ ಹಾಕಿದ್ರೂ ಭೂತ ವೈದ್ಯಕ್ಕೆ ಸಂಬಂಧಪಟ್ಟಿರುವಂಥ ಸಮಸ್ಯೆಗಳು ರಾಜವೈದ್ಯಕ್ಕೆ ಸಂಬಂಧ ಬರೋದಿಲ್ಲ. ರಾಜವೈದ್ಯ ಅಂದರೆ ಎಲ್ಲ ರೀತಿಯ ಔಷಧಿಗಳು ಆಗ್ಬೋದು, ಹೊಟ್ಟಿಗೆ ತಿನ್ನೋಂಥ ಔಷಧಿಗಳು, ಟ್ರೀಟ್ಮೆಂಟ್ಗಳು ಯಾವುದಾದ್ರೂ ಆಗ್ಬೋದು. ಭೂತ ವೈದ್ಯಕ್ಕೆ ಸಂಬಂಧಪಟ್ಟಿದ್ದನ್ನು ಔಷಧಿಗಳಲ್ಲಿ ವಾಸಿ ಮಾಡೋಕ್ಕೆ ಕೆಲವು ಎಷ್ಟೋ ಜನ ಇವತ್ತು ಚಿಕ್ಕ ಚಿಕ್ಕ ವಯಸ್ಸಲ್ಲೇ ಸತ್ತೋಗ್ತಾ ಇದ್ದಾರೆ. ಶ್ರದ್ಧಾಂಜಲಿ ಬೋರ್ಡ್ಗಳು ಕಾಣ್ತಾ ಇದ್ದಾವೆ, ಚಿಕ್ಕ ವಯಸ್ಸೇ. ಯಾಕೆ ಸಕ್ಸಸ್ ಆಗ್ತಿಲ್ಲ ಮೆಡಿಷನ್ಗಳು? ಆದರೆ ಅದರಲ್ಲೊಂದು ರಹಸ್ಯ ಇದೆ. ಭೂತ ವೈದ್ಯಕ್ಕೆ ಸಂಬಂಧಪಟ್ಟಂಥದ್ದು ಮೆಡಿಷನ್ ಅನ್ನೋದು ತೊಗೊಳ್ಳಲ್ಲ ಬಾಡಿ, ವೇಸ್ಟಾಗಿ ನಾವು ಎಷ್ಟೇ ಔಷಧಿಗಳು ತಗೊಂಡ್ರೂ ವರ್ಕ್ ಆಗಲ್ಲ. ವರ್ಕ್ ಆಗದೇ ಇದ್ದಾಗ ಏನಾಗುತ್ತೆ? ಆರೋಗ್ಯ ಕೆಡ್ತಾನೇ ಹೋಗ್ತಿರ್ತದೆ. ಅನಾರೋಗ್ಯ ದೊಡ್ಡದಾಗುತ್ತೆ ಹೊರತು ಚಿಕ್ಕದಾಗಲ್ಲ. ಮಾನಸಿಕ ಸಮಸ್ಯೆ ಬೇರೆ ಇದೆ, ಮಾನಸಿಕ ಸಮಸ್ಯೆಗೂ ಇದಕ್ಕೆ ಸಂಬಂಧ ಇಲ್ಲ. ಭೂತ ವೈದ್ಯಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆನ ತಗೊಂಡೋಗಿ ನಾವು ಔಷಧಿಗಳು ಕೊಟ್ಕೊಂಡಿದ್ದಾಗ ಅದು ಆಗಲ್ಲ. ನೋಡ್ಕೋಬೇಕು ಸಮಸ್ಯೆ ಎಲ್ಲಿದೆ, ವಾಸಿ ಆಗ್ತಿದ್ಯಾ ಇಲ್ವಾ, ಎಲ್ಲಿದೆ ಸಮಸ್ಯೆ ನೋಡ್ಕೊಂಡು ಯಾಮಾರ್ದಿರ. ಆಗಿಂದಾಗೆ ಏನೀಗ ತೊಂದರೆ ಆಗಿರೋದೇನು? ನಾವು ಔಷಧಿಗಳಲ್ಲಿ ವಾಸಿ ಮಾಡಿದ್ದಲ್ಲ, ಪೂಜೆನಲ್ಲಿ ವಾಸಿ ಮಾಡಿದ್ದೀವಿ. ಇದೆಷ್ಟೋ ಜನ ಗೊತ್ತಿಲ್ಲ, ಗೊತ್ತಿಲ್ಲದೆ ಇರೋಂಥ ಪ್ರಪಂಚದಲ್ಲಿ ಇದ್ದೀವಿ ನಾವು. ಭೂತ ವೈದ್ಯ ಅಂದರೆ ಬಿಡು, ಏನಾಗುತ್ತೆ ಭೂತ ವೈದ್ಯದಿಂದ? ಪೂಜೆ ಪುನಸ್ಕಾರ ಅರಿಶಿಣ ಕುಂಕುಮ ಬೊಟ್ಟಿಟ್ರೆ ಕಾಯಿಲೆ ವಾಸಿ ಆಗುತ್ತಾ
ಅಂತ ಅನ್ನೋ ಕಾಲ ಬಂದಿದೆ. ಯಾಕಂದರೆ ಭೂತವೈದ್ಯ ಮರುಗಲ್ಲಿ ಬೀಳ್ತಾ ಇದೆ, ಅದ್ರ ಬಗ್ಗೆ ಯಾರಿಗೂ ಗೊತ್ತಿಲ್ಲ, ಎಲ್ಲೋ ಮರುಗಲ್ಲಿದೆ, ಅದು ಯಾರು ಸರಿಯಾಗಿ ಕಲಿತಿಲ್ಲ, ಕಲಿಯೋದು ಕಷ್ಟ, ಮಾಡೋದು ಕಷ್ಟ. ಅದರಲ್ಲಿ ರಿಜಲ್ಟ್ ಪಾಸ್ಟ್ ರಿಜಲ್ಟು ಇದೆ, ಇಲ್ಲ ಅಂತಲ್ಲ, ನಿಷ್ಠೆಯಿಂದ ಮಾಡಬೇಕು ಭೂತವೈದ್ಯವನ್ನು. ನಿಷ್ಠೆಯಿಂದ ಮಾಡಿದ್ರೆ ಸಕ್ಸಸ್ ಕಾಣ್ಬೋದು ಅನ್ನೋದಕ್ಕೆ ಇವರು ಸಾಕ್ಷಿ ಇದ್ದಾರೆ. ಸಕ್ಸಸ್ ಮಾಡ್ಕೊಂಡಿದ್ದಾರೆ, ಔಷಧಿ ಕೊಡಲಿಲ್ಲ ನಾನು, ಸತ್ಯವಾದ ಮಾತು. ಇವ್ರಿಗೆ ಎಷ್ಟು ಸಮಸ್ಯೆ ಇತ್ತು ಅಂತ ಇವ್ರ ಅಕ್ಕಪಕ್ಕ ಮನೆಯವ್ರಿಗೆ ಗೊತ್ತು, ಇವ್ರ ಜೊತೆಯಲ್ಲಿ ಕೆಲಸ ಮಾಡೋರು ಗೊತ್ತು, ಊರ ಜನಕ್ಕೂ ಗೊತ್ತು. ಸತ್ಯವಾದ ವಿಚಾರ ಯಾರಾದರೂ ವಿಚಾರಿಸ್ಕೋಬೋದು, ಏನಿದೆ ರಿಜಲ್ಟ್ ಅಂತ ಪಕ್ಕ ಸತ್ಯನ ನೀವು ಮನಗಾಣ್ಬೋದು. ಓಪನ್ ಆಗಿ ಇವತ್ತು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ ನಾನು, ತಿಳ್ಕೊಂಡು ನೀವು ಅದನ್ನು ನೆನೆಸ್ಕೋಬೋದು, ಸತ್ಯ ವಿಚಾರಣೆ ಮಾಡ್ಕೋಬೋದು. ಬರೀ ಪೂಜೆನಲ್ಲೇನೇ ಮತ್ತೆ ಆ ಹುಡುಗ ನನ್ನ ಹತ್ರ ಆವತ್ತು ಪೂಜೆ ಹಾಕ್ಸ್ಕೊಂಡು ಹೋದವನು, ಮತ್ತೆ ನನ್ನ ಹತ್ರ ಬಂದಿಲ್ಲ, ನಾನು ಯಾವುದು ಔಷಧಿ ಕೊಟ್ಟಿಲ್ಲ, ಆ ಪೂಜೆ ಶಕ್ತಿನೇ ಸಕ್ಸಸ್ ಆಗಿದೆ. ಮತ್ತು ಆ ಇನ್ನೊಬ್ಬ ಹುಡುಗನಿಗೆ ನಾನು ಪೂಜೆ ವಿಧಾನದಲ್ಲೇನೋ ನಾನು ಸಕ್ಸಸ್ ಕೊಟ್ಟಿದ್ದೀನಿ, ತಿಳಿಸ್ತೀನಿ, ಅದನ್ನು ನಿಮಗೆ ರಿಸಲ್ಟ್ ಕೊಡ್ತೀನಿ ಅಂತಂದು ಹೇಳ್ತಾ, ಭೂತವೈದ್ಯದಲ್ಲಿ ಯಂತ್ರಭಾಗ ಮಂತ್ರಭಾಗ ತಂತ್ರಭಾಗಕ್ಕೆ ಪ್ರಾಣ ಇದೆ ಅಂತ ನನ್ನ ನಂಬಿಕೆ, ಸತ್ಯ, ಕಟು ಸತ್ಯ. ಭೂತವೈದ್ಯಕ್ಕೆ ಜೀವ ಇದೆ, ಪೂಜೆನಲ್ಲಿ ಶಕ್ತಿ ಇದೆ ಅನ್ನೋದನ್ನು ನಾನು ಕಂಡಿದ್ದೀನಿ ಅಂತ ನಿಮ್ಮಲ್ಲಿ ಹಂಚ್ಕೊತಾ ಇದ್ದೀನಿ. ತಿಳ್ಕೊಂಡವರು ಅವ್ರವ್ರ ಮನಸ್ಸಿಗೆ ಬಿಟ್ಟಿದ್ದು, ತಿಳ್ಕೊಬೋದು ಬಿಡ್ಬೋದು. ಎಷ್ಟೋ ಜನ ಇವತ್ತು ಚಿಕ್ಕ ಚಿಕ್ಕ ವಯಸ್ಸುಗಳಿಗೆ ಕಾಲು ಆಗ್ತಿದ್ದಾರೆ, ಔಷಧಿಗಳು ಬಾಡಿ ತಗೊತಾ ಇಲ್ಲ ಅನ್ನೋದಕ್ಕೆ ಏನೋ ರೀಸನ್ ಇರುತ್ತೆ. ಒಂದ್ಸಾರಿ ಗಮನಿಸಿ, ಅವಮಾನ ಏನಿಲ್ಲ, ತೊಂದರೆ ಏನಿಲ್ಲ, ಜುಲ್ಮಿ ಏನಿಲ್ಲ, ಎಲ್ಲೋ ನಿಮ್ಗೆ ಹತ್ತಿರದಲ್ಲಿ ಇರತಕ್ಕಂಥವ್ರನ್ನ ಹೋಗಿ ವಿಚಾರಣೆ ಮಾಡಿ, ಅಂದರೆ ಚೆನ್ನಾಗಿ ಅರ್ಥಕೊಂಡಿರ್ತಕ್ಕಂಥವ್ರನ್ನ ಪರಿಶೀಲನೆ ಕೇಳಬೇಕು, ಏನಿದೆ ನಮ್ಮ ಹುಡುಗನಿಗೆ ಈ ಥರ ಸಮಸ್ಯೆ ಇದೆ, ಸರಿ ಹೋಗ್ತಿಲ್ಲ, ಹಾಸ್ಪಿಟ್ಲಲ್ಲಿ ಹೋಗ್ಬೋದು ಅಥವಾ ನಾಟ್ಯ ವೈದ್ಯದಲ್ಲಿ ಹೋಗ್ಬೋದು ಅಥವಾ ಆಯುರ್ವೇದದಲ್ಲಿ ಹೋಗ್ಬೋದು, ಯಾವುದೇ ಔಷಧಿ ಭಾಗದಲ್ಲಿ ಹೋದ್ರೂ ಔಷಧಿ ಬಳಸ್ತಾ ಇದ್ದಂಥ ಟೈಮಲ್ಲಿ ಸ್ವಲ್ಪ ಹಂಗೋ ಹಿಂಗೋ ಇರ್ತೈತೆ, ಔಷಧಿ ನಿಲ್ಲಿಸಿದ್ರೆ ಮತ್ತೆ ಅದೇ ಮರುಕಳಿಸ್ತಿದೆ ರೋಗ ಅಂದಾಗ ಒಂದು ಸ್ವಲ್ಪ ನೀವು ತಿಳ್ಕೋಬೇಕಾಗ್ತದೆ ಅಂತ ನನ್ನ ಅಭಿಪ್ರಾಯ. ಎಲ್ಲಿದೆ ಸಮಸ್ಯೆ ಅಂತ ನೀವು ಅದನ್ನು ಪತ್ತೆ ಹಚ್ಕೊಂಡು ಭೂತವೈದ್ಯ ಸಹಾಯ ಏನಾದರೂ ನಿಮಗೆ ಬೇಕಾಗತ್ತಾ, ಅದೇನು ತೆಗೆದಾಕುವಂಥದ್ದಲ್ಲ, ಅದರಲ್ಲಿ ಸೈಡ್ ಎಫೆಕ್ಟ್ ಬರುವಂಥದ್ದಲ್ಲ. ಒಂದು ಮಾತ್ರೆ ಕಾಯಿಲೆ ವಾಸಿ ಮಾಡುತ್ತೆ, ಅದೇ ಮಾತ್ರೆ ಹತ್ತು ತಿಂದರೆ ಪ್ರಾಣ ಹೋಗುತ್ತೆ. ಭೂತವೈದ್ಯ ಅದೇನಿಲ್ವಲ್ಲ, ಭೂತವೈದ್ಯದಲ್ಲಿ ಪೂಜೆ ಪುನಸ್ಕಾರ ಇದೆ, ಸೈಡ್ ಎಫೆಕ್ಟ್ ಇಲ್ಲ. ಒಂದು ಸಾರಿ ಪರಿಶೀಲನೆ ಮಾಡ್ಕೊಂಡು ಇದು ಯಾವುದಕ್ಕೆ ಸಂಬಂಧಪಟ್ಟು ಕಾಯಿಲೆ ಅಂತಂದೇಳಿ ನೋಡ್ಕೊಂಡು ಆರೋಗ್ಯವನ್ನು ಸಂರಕ್ಷಣೆ ಮಾಡ್ಕೋಬೇಕು ಅಂತಂದ ಹೇಳ್ತಾ, ನಮ್ಮ ಸ್ವದೇಶಿ ಮೀಡಿಯಾ ವೀಕ್ಷಕರಲ್ಲಿ ನಾನು ಹೊಂದಿಸ್ತಾ ಈ ಎಪಿಸೋಡನ್ನು ಮುಗಿಸ್ಕೊಡ್ತಾ ಇದ್ದೀನಿ. ನಾವು ಸುಮಾರು ಕಡೆ ಹೋಗಿದ್ರೆ ಬೇರೆ, ನಾವು ಎಲ್ಲ ಕಡೆ ನೋಡಿ ಬಂದು ಆಮೇಲೆ ಇವರು ಹೆಸರು ಗೊತ್ತಾಯಿತು ನಮ್ಗೆ, ಈ ಥರ ಭೀಮನಹಳ್ಳಿ ಅಲ್ಲಿ ಅವರೇ, ಅವ್ರ ಹತ್ರ ಕೋಟ್ ಬರ್ರೆ ಅಂತ ಹೇಳಿದ್ರು. ಸರಿ ಆಯಿತು, ನಾವು ಬಂದಾಗ ಸ್ವಾಮಿ ನಮ್ಗೆ ಈ ಥರ ಆಗೈತೆ, ಕೈ ಕಾಲು ಏನು ನಿತ್ಕೊಳಕ ಕುತ್ಕೊಳಕ ಆತಾ ಇರಲ್ಲ, ಏನೋ ಕೆಟ್ಟ ಕನಸುಗಳು ಬಿದ್ದೋದಪ್ಪ ಅಂದೇ ಆತಾ ಇತ್ತು. ಅದಕ್ಕೆ ಬಂದು ನಾವು ಹೇಳೋದನ್ನು, ಸರಿ ಆಯ್ತಪ್ಪ ನಾವು ಒಂದು ಇದು ಪೂಜೆ ಒಂದು ಮಾಡ್ಬೇಕು ನಿಮ್ಗೆ ಮಾಡೋಣ ಅಂತ ಹೇಳಿದ್ರು. ಅದಕ್ಕೆ ಮುಂಚೆನೇ ನಮ್ಮ ತಂದೆಕ್ಕೂ ಆ ಥರ ಇದೆ, ಇವ್ರದ್ದು 30 ವರ್ಷ ಹಿಂದೆ, ಆಮೇಲೆ ಅವರು ತಂದೆಯವರು ಮಾಡ್ತಾಯಿದ್ರು. ನಮ್ಮ ತಂದೆಕ್ಕೂ ಅವ್ರು ತೋರಿಸೋದನ್ನು ಆವಾಗ ಅವರು ಪೂಜೆ ಒಂದು ಹಾಕಿ ಎಲ್ಲನೂ ಒಂದು ಇದ್ರ ಥರ ಮಾಡಿ ಪೂಜೆ ಮಾಡಿದ್ರು. ಆಮೇಲೆ ನಮ್ಮ ತಂದೆಕ್ಕೂ ಮೇಲಾಗಿತ್ತು. ಆಮೇಲೆ ಆಮೇಲೆ ನಾವು ಇವ್ರನ್ನ ಅಳಬರ್ನ ಬಿಡ್ಕೂಡ್ದು ಅಂತ ಹೇಳ್ಬಿಟ್ಟು ನಾವು ಫಸ್ಟು ಬೇರೆ ಕಡೆ ಎಲ್ಲ ಓಡಾಡ್ಗೆ ಬಂದು ಆಮೇಲೆ ಇವರು ಬಂದು ಇಲ್ಲಿ ನಾವು ಎಲ್ಲ ಕೇಳ್ಗನ್ನೋದನ್ನು ಹಿಂಗೆ ಆತಾ ಇದೆ ನಮ್ಗೆ ಅನ್ನೋದನ್ನು, ಸರಿ ಆಯ್ತಪ್ಪ ನಾವು ಒಂದು ಪೂಜೆ ಮಾಡ್ಬೇಕು ನಿಮ್ಗೆ ಅಂತ ಹೇಳಿದ್ರು. ಅದಕ್ಕೆ ಸರಿ ಆಯ್ತು ಸ್ವಾಮಿ ಏನೋ ಮಾಡ್ರೆ ನಿಮ್ಮ ಕೈಗುಣ ಅಂತ ಹೇಳ್ಬಿಟ್ಟು ಕೇಳಿದ್ರು. ಆಮೇಲೆ ಎಲ್ಲ ಮಾಡಿದಾದಮೇಲೆ ಇವಾಗ ಅವ್ರ ಕೈಗುಣ ಎಲ್ಲ ಚೆಂದಾಗೈತೆ, ಕೈ ಕಾಲು ನೋವು ತಲೆನೋವು ಕೆಟ್ಟ ಕೆಟ್ಟ ಕನಸುಗಳು ಮಂಚದ ಮೇಲೆ ಇದ್ದಂಗೆ ಕೆಳಗೆ ಬಿದ್ದೋಗಿರೇ ಏನಂತಲೇ ಗೊತ್ತಾಗ್ತಾರೆ ಇರಲ್ಲ. ಆಮೇಲೆ ಹಿಂಗೆಲ್ಲ ಹೇಳೋದು ನಾವು ಇವಾಗೆಲ್ಲ ಚೆನ್ನಾಗಿ ಮೇಲಾಗಿದೆ ನಮ್ಗೆ, ಏನು ತೊಂದರೆ ಇಲ್ಲ, ಇವ್ರ ಕೈ ಕೂಡ ಚೆಂದಾಗೈತೆ ನಮ್ಗೆ. ಹ್ಞೂ ಏನು ನಮ್ಗೆ ಏನು ನೋಡಿ ಕರೆಕ್ಟಾಗಿ ಓಡಿ ಮೊದಲು ಇಷ್ಟು ಮಾತ್ರ ಓಡಾಡೋಕೆ ಕೂಡ ಆಗ್ತಾ ಇರಲ್ಲ, ಇವಾಗ ಚೆಂದಾಗಿ ಎಲ್ಲ ಓಡಾಡ್ತೀರಿ ನಾವು, ಕೈ ಕಾಲು ಕಾಲು ನೋವು ಮಂಡಿ ನೋವು ಏನು ತೊಂದರೆ ಇಲ್ಲ, ಇವಾಗ ಚೆಂದಾಗಿದ್ದೀರಿ ಇವ್ರ ಆಶೀರ್ವಾದದಿಂದ ನಮ್ಗೆ ಏನು ಇವಾಗೆಲ್ಲ ಚೆನ್ನಾಗಿದ್ದೀರಿ ನಾವು, ಇವ್ರ ಆಶೀರ್ವಾದ ನಮ್ಮ ಮೇಲೆ ಇದ್ದರೆ ಸಾಕು ನಮ್ಗೆ.